and well-wishers to pay their respects in an orderly and heartfelt manner. Zubin loved life, people and nature. In his memory, in Bengaluru, we pledged to plant 1,000 trees in Bengaluru. Living tributes that will breathe life just as his songs gave soul to ours. Though he is gone from our sight, his voice, his spirit, and his love remain with us. Let us remember him not with the sorrow alone, but with the joy and unity and compassion he lived for. I sincerely thank the Assam Society of Bengaluru for organizing this Shraddhanjali gathering, allowing me to pay my respects and be a part of honoring in this great soul. May his soul rest in eternal peace. I would like to finish the speech by fulfilling one small wish, Zubin, by uttering the lyrics of his beloved song. Mai bini ratir buku, deka palu tumar sobi. Om Shanti. ಎಲ್ಲರಿಗೂ ನಮಸ್ಕಾರ. ಜುಬಿಂದ ನಮ್ಮ ಜೊತೆ ಇಲ್ಲ ಇವತ್ತು, ಬಟ್ ನನ್ನ ಸ್ನೇಹಿತರಾದಂಥ ರಾಜ್ದೀಪ್ ಮತ್ತು ಅಸ್ಸಾಂ ಬ್ರದರ್ಸ್ ಈ ಒಂದು ಮಾರ್ನಿಂಗ್ ಮಾಡಬೇಕು ಅಂತ ಹೇಳಿದಾಗ ತುಂಬ ಪ್ರೀತಿಯಿಂದ ತುಂಬ ನೋವಿನಿಂದನೂ ಕೂಡ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅಸ್ಸಾಮೀಸ್ ಅಂದರೆ ನಮ್ಮ ಬ್ರದರ್ಸು, ನಮ್ಮ ಸಿಸ್ಟರ್ಸ್, ಅದ್ರ ಬಗ್ಗೆ ಯೋಚನೆನೂ ಮಾಡಬೇಡಿ. ವಿ ಆರ್ ದೇರ್ ವಿತ್ ಆಲ್ವೇಸ್ ಇನ್ ಬೆಂಗಳೂರು ಫಾರ್ ಯು. ನಿಮ್ಮ ಜೊತೆ ನಾವು ಇರ್ತೇವೆ. ಇವತ್ತು ಜುಬಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡಿ ಇಷ್ಟೊಂದು ಜನ ತಾವು ಒಂದೇ ದಿನದಲ್ಲಿ ಗ್ಯಾದರಿಂಗ್ ಆಗಿದ್ದೀರಾ, ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಬಂದಿದ್ದೀರಾ ಅಂದರೆ ತಮ್ಮ ಪ್ರೀತಿ ಎಷ್ಟಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಜುಬಿಂದ ಬರೀ ಅಸ್ಸಾಮೀಸ್ ಅವ್ರನ್ನ ಮಾತ್ರ ಮಿಸ್ ಮಾಡ್ಕೋತಾ ಇಲ್ಲ, ಎಂಟೈರ್ ಇಂಡಿಯಾ ವರ್ಲ್ಡ್ ಅಲ್ಲಿ ಅವರ ಮ್ಯೂಸಿಕ್ ಲವರ್ಸ್ ಅನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. ನಾವು ಕೂಡ ಅವ್ರನ್ನ ಮಿಸ್ ಮಾಡ್ಕೊಂಡಿದ್ದೇವೆ. ಮತ್ತೊಮ್ಮೆ ಅವರಿಗೆ ನನ್ನ ಹೃದಯಪೂರ್ವಕ ಕರ್ನಾಟಕದ ಪರವಾಗಿ, ಬೆಂಗಳೂರಿನ ಪರವಾಗಿ ಜುಬಿಂದ ಅವರಿಗೆ ನನ್ನ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡ್ತಾನೆ. ಒಂದು ನಿಮಿಷದ ಮೌನವನ್ನು ನಾವು ಆಚರಣೆ ಮಾಡೋ ಮೂಲಕ ತಾವೆಲ್ಲ ಎದ್ದು ನಿಂತರೆ ಒಂದು ನಿಮಿಷ ಮೌನವನ್ನು ಆಚರಣೆ ಮಾಡ, ಅದಾದ ನಂತರ ಈ ಕಾರ್ಯಕ್ರಮ ಕಂಟಿನ್ಯೂ ಆಗಲಿ ಅಂತ ನಾನು ಕೇಳ್ಕೊತೇನೆ. I will start now. Thank you.